why Dandeli? What a surprise, sir. ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮಗೆಲ್ಲ ಸ್ವಾಗತ. ನಾನೀಗ ಇರುವಂಥದ್ದು ದಾಂಡೇಲಿ. ಸೊ ದಾಂಡೇಲಿಯಲ್ಲಿ ಎಲ್ಲಿ ಬಂದಿದ್ದೀವಿ? ಸೊ ನಿಮಗೆಲ್ಲ ಗೊತ್ತಿದೆ, ಲೈಕ್ ದಾಂಡೇಲಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತೀರಾ. ಸೊ ದಾಂಡೇಲಿಯಲ್ಲಿ ಎಲ್ಲಿ ಇರಬೇಕು, ಏನು ಮಾಡಬೇಕು, ಅಲ್ಲಿ ಏನು ಸ್ಪೆಷಾಲಿಟಿ ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ. ನಾವೀಗ ದಾಂಡೇಲಿಗೆ ಬಂದಿರುವಂಥದ್ದು ಸ್ಟ್ಯಾನ್ಲಿ ಫಾರ್ಮ್ ಹೌಸ್ ಅಂತ. ಸೊ ಈ ಒಂದು ಫಾರ್ಮ್ ಹೌಸ್ ನೀವೇನು ನನ್ನ ಹಿಂದೆ ನೋಡ್ತಾ ಇದ್ದೀರಾ, ಇಲ್ಲಿದೆ. ಸೊ ಈ ಒಂದು ಸ್ಟ್ಯಾನ್ಲಿ ಫಾರ್ಮ್ ಹೌಸ್ ಅನ್ನೋದೇನಿದೆ, ದಿಸ್ ಇಸ್ ಒನ್ ಆಫ್ ದ ಫಸ್ಟ್ ಫಾರ್ಮ್ ಹೌಸ್ ಇನ್ ದಾಂಡೇಲಿ. ಈ ಒಂದು ಫಾರ್ಮ್ ಹೌಸ್ ಸಮ್ವೇರ್ ಅಬೌಟ್ 28 ವರ್ಷದಿಂದ ಇಲ್ಲಿದೆ. ಇದನ್ನು ಈಗ ರಿನೋವೇಟ್ ಮಾಡಿ ಮತ್ತೊಮ್ಮೆ ಬೇರೆಯವರೊಬ್ಬರು ತೊಗೊಂಡು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಫಾರ್ಮ್ ಹೌಸ್ ಇರೋವಂಥದ್ದು ಎಲ್ಲಿ? ನೀವು ದಾಂಡೇಲಿಗಿಂತ ಮುಂಚೆ ನಿಮಗೆ ಬರ್ಚಿ ಚೆಕ್ ಪೋಸ್ಟ್ ಅಂತ ಬರುತ್ತೆ. ಆ ಚೆಕ್ ಪೋಸ್ಟಿಂದ ಸಮ್ವೇರ್ ಅರೌಂಡ್ 2 ಕಿಲೋಮೀಟರ್ಸ್ ಅಷ್ಟೇ ಇರೋದು. ಈ ಫಾರ್ಮ್ ಹೌಸ್ ಆ್ಯಕ್ಚುಲಿ ನಿಮ್ಮ ದಾಂಡೇಲಿ ಸಿಟಿಯಿಂದ ಒಂದು ಸ್ವಲ್ಪ ಹೊರಗಿದೆ. ಅಂದರೆ ಈ ಫಾರ್ಮ್ ಹೌಸಿಂದ ನೀವು ಆ್ಯಕ್ಚುಲಿ ಸ್ವಲ್ಪ ಪ್ರಾಣಿಗಳನ್ನೆಲ್ಲ ನೋಡ್ಬೋದು. ಸೊ ಈಗ ನೋಡಿ, ನಾವಿಲ್ಲಿರೋವಂಥದ್ದು ಇಲ್ಲೆಲ್ಲ ರಾತ್ರಿ ಹೊತ್ತು ಜಿಂಕೆಗಳು, ಪೀಕಾಕ್ಸ್, ಆಮೇಲೆ ಬೈಸನ್ಸ್ ಅದೆಲ್ಲ ಬರ್ತಾ ಇರುತ್ತೆ. ಇದು ನಮ್ಮ ಮೇನ್ ಫಾರ್ಮ್ ಹೌಸ್ನ ಒಂದು ಸ್ಟೇ ಜಾಗ. ಸೊ ಇಲ್ಲಿರುವಂಥದ್ದು ಕಿಚನ್ ಪ್ಲಸ್ ರೂಮ್ಸ್ ಅದೆಲ್ಲ ಇದೆ. ಸೊ ನಾನು ನಿಮ್ಗೆ ಅದನ್ನೆಲ್ಲ ತೋರಿಸ್ತೀನಿ. ಒಳಗಡೆ ಎಂಟ್ರ್ ಆಗ್ತಿದ್ದಂಗೆ ಸಿಗುವಂಥ ಒಂದು ಫಸ್ಟ್ ಲುಕ್ ಇದು. ಸೊ ನೀವು ಇಲ್ಲಿ ನೋಡ್ಬೋದು, ಮಲ್ಟಿಪಲ್ ಚೇರ್ಸ್ ಎಲ್ಲ ಹಾಕಿದ್ದಾರೆ. ನಿಮ್ಮ ಡೈನಿಂಗ್ ಏರಿಯಾ ಅಥವಾ ಲಂಚ್ ಏರಿಯಾ ಇದಾಗಿರುತ್ತೆ. ಈವ್ನಿಂಗ್ ಟೈಮ್ ಲೈಕ್ ಇಲ್ಲಿ ಇದರೊಳಗಡೆ ಕ್ಯಾಂಡಲ್ ಎಲ್ಲ ಹಾಕಿರ್ತಾರೆ. ಸೊ ನಿಮಗೆ ಕ್ಯಾಂಡಲ್ ಲೈಟ್ ಡಿನ್ನರ್ಸ್ ಎಲ್ಲ ಇಲ್ಲಿ ಆಪ್ಷನ್ಸ್ ಇದೆ. ಇಲ್ಲೊಂದು ಪ್ಲೇ ಏರಿಯಾ ಇದೆ, ಕ್ಯಾರಮ್ ಬೋರ್ಡ್, ಮತ್ತು ಮಲ್ಟಿಪಲ್ ಇಂಡೋರ್ ಗೇಮ್ಸ್ ಆಪ್ಷನ್ಸ್ ಇದೆ ಇಲ್ಲಿ. ಅದಾದಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು, ನೀವೇನಾದರೂ ಲೈಕ್ ಒಂದು ಸ್ಮಾಲ್ ಗ್ರೂಪ್ ಆಗಿ ಬರ್ತಾ ಇದ್ದರೆ, ಅಥವಾ ಫ್ಯಾಮಿಲಿ ಜೊತೆ ಬರ್ತಾ ಇದ್ದರೆ, ಅಥವಾ ಕಪಲ್ಸ್ ಆಗಿ ಬರ್ತಾ ಇದ್ದರೆ, ನಿಮ್ಮ ಡಿನ್ನರ್ ಜೊತೆಗೆ ಒಂದು ಸ್ವಲ್ಪ ಮ್ಯೂಸಿಕ್ ಕೂಡ ಬೇಕು ಅನಿಸಿದ್ರೆ ಆ ಮ್ಯೂಸಿಕ್ ಕೊಡುವಂಥ ಎಲ್ಲ ಸೆಟಪ್ ಇವ್ರ ಹತ್ರ ಇದೆ. ಆ ಕಡೆ ಎಲ್ಲ ಪೂಲ್ ಏರಿಯಾ ಇದೆ. ಇಲ್ಲಿ ಮತ್ತೆ ಒಂದು ಡೈನಿಂಗ್ ಏರಿಯಾ ಸೆಟಪ್ ಕೂಡ ಇದೆ. ಸ್ಟ್ಯಾನ್ಲಿ ಫಾರ್ಮ್ ಹೌಸಲ್ಲಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಪ್ಯಾಕೇಜ್ನ ನೀವು ಚೂಸ್ ಮಾಡ್ಕೋಬೋದು. ಪ್ಯಾಕೇಜ್ ಇಸ್ ಸಮಥಿಂಗ್ ಲೈಕ್ ನಿಮಗೆ ಇದೊಂದು ಓಪನ್ ಕಿಚನ್ ಇದೆ. ಸೊ ಇಲ್ಲಿ ನೀವು ಸೆಲ್ಫ್ ಕುಕಿಂಗ್ ಕೂಡ ಮಾಡ್ಕೋಬೋದು. ಸೊ ಇದೇ ರೀತಿ ಲೈಕ್ ನಿಮಗೆ ಮಲ್ಟಿಪಲ್ ಆಪ್ಷನ್ಸ್ ಇದೆ. ಸೊ ಇಲ್ಲಿ ಇವ್ರು ಏನೇನು ಆಪ್ಷನ್ಸ್ ಕೊಡ್ತಾರೆ ಅಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಈ ಒಂದು ಫಾರ್ಮ್ ಹೌಸ್ನ ನಡೆಸ್ತಿರೋದು 2 ಬ್ರದರ್ಸ್. ಸೊ ಹಾಗಾಗಿ 2 ಬ್ರದರ್ ವೆಂಚರ್ ಅಂತಲೇ ಇದನ್ನು ಕರೆದಿದ್ದಾರೆ. ಅವ್ರನ್ನ ಪರಿಚಯ ಮಾಡಿಸ್ಕೊಡ್ಲಿಕ್ಕೆ ಮುಂಚೆ ನನಗೆ ಆ್ಯಕ್ಚುಲಿ ಈ ಒಂದು ಫಾರ್ಮ್ ಹೌಸ್ ಅಥವಾ ಈ ಒಂದು ಪ್ರಾಪರ್ಟಿಗೆ ಬರಲಿಕ್ಕೆ ನನಗೆ ಮೇನ್ ಕಾಂಟ್ಯಾಕ್ಟ್ ಬಂದಿದ್ದು ಇವ್ರ ಹೆಸರು ದೇವು ಅಂತ. ಸರ್ ನಮಸ್ಕಾರ. ತುಂಬ ಥ್ಯಾಂಕ್ಸ್, ನಮಗೆ ಇಂಥ ಒಂದು ಒಳ್ಳೆ ಪ್ರಾಪರ್ಟಿಗೆ ನೀವು ನಮ್ಮನ್ನ ಹೋಸ್ಟ್ ಮಾಡಲಿಕ್ಕೆ ಇಲ್ಲಿ ಕರೆಸ್ಕೊಂಡ್ರಿ. ತುಂಬ ಥ್ಯಾಂಕ್ಸ್. ಓಕೆ, ಇಲ್ಲಿ ಏನೇನು ಲೈಕ್ ಫೆಸಿಲಿಟೀಸ್ ಕೊಡ್ತಾ ಇದ್ದೀರಾ ಸರ್? ಇಲ್ಲಿ ಫುಡ್ ಒಳಗೆ ಅಂದ್ರೆ ಬುಫೆ ಇರುತ್ತೆ, ಅನ್ಲಿಮಿಟೆಡ್ ಬುಫೆ ಇರುತ್ತೆ. ಬಾಕಿ ಎಲ್ಲ ಇಲ್ಲಿ ಆಕ್ಟಿವಿಟೀಸ್, ಆಕ್ಟಿವಿಟೀಸ್ ಅದೆಲ್ಲ. ಓಕೆ ಓಕೆ. ನಾನು ನೋಡಿರೋ ಹಾಗೆ ಫಾರ್ಮ್ ಹೌಸ್ನ ಅಥವಾ ಪ್ರಾಪರ್ಟೀಸ್ನ ಯಾವಾಗಲೂ ಕೂಡ ಬೇರೆ ಸ್ಟೇಟಿಂದ ಬಂದು ಅಥವಾ ನಾರ್ತ್ ಇಂಡಿಯಾದಿಂದ ಬಂದು ಇಲ್ಲಿ ಒಂದು ಪ್ರಾಪರ್ಟಿ ರನ್ ಮಾಡ್ತಾ ಇರ್ತಾರೆ. ಬಟ್ ನನಗೊಂದು ಖುಷಿಯಾಗಿದ್ದ ವಿಷಯ ಏನು ಅಂತ ಹೇಳಿದ್ರೆ, ನಮ್ಮ ಕನ್ನಡದವರೇ ಆದ, ಧಾರವಾಡವರಾದ ಈ ಇಬ್ಬರು ಬ್ರದರ್ಸ್ ಈ ಒಂದು ಪ್ರಾಪರ್ಟಿನ ರನ್ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ ಇವಾಗ. ಹಾಯ್ ಎವ್ರಿವನ್, ಹೂಎವರ್ ಇಸ್ ವಾಚಿಂಗ್ ದಿಸ್ ಚಾನಲ್, ಎಲ್ಲರಿಗೂ ನಮಸ್ಕಾರ. ಐ ಆಮ್ ಅಕ್ಷಯ್. ನಾವು ಧಾರವಾಡದಿಂದ, ದಿಸ್ ಇಸ್ ಮೈ ಬ್ರದರ್. ಹಲೋ, ಐ ಆಮ್ ಸಂಕಲ್ಪ್. ನಾವಿಬ್ರು ಅಣ್ಣ ತಮ್ಮ, ಬೇಸಿಕ್ಲಿ ಫ್ರಮ್ ಶಿವಮೊಗ್ಗ ಬಟ್ ಸೆಟಲ್ಡ್ ಇನ್ ಧಾರವಾಡ. ಸೊ ದಾಂಡೇಲಿ ನಮಗೆ ವೆರಿ ಕ್ಲೋಸ್ ರೈಟ್ ಫ್ರಮ್ ದ ಚೈಲ್ಡ್ಹುಡ್, ಆ್ಯಂಡ್ ವಿ ಆಲ್ವೇಸ್ ವಾಂಟೆಡ್ ಟು ಕಮ್ ಬ್ಯಾಕ್ ಟು Dandeli and do something nice and very warm in terms of hospitality. And again, this has been our venture which we started a few months back, and we are very happy to have you, Sharath. And thank you. It has been a delight. You are on a very great journey, and I hope and I wish you all the success in whatever you have set out to achieve. ಓಕೆ. ಸೊ ಯಾಕೆ ಇದನ್ನೇ ಚೂಸ್ ಮಾಡಿದ್ರಿ? ಲೈಕ್ ಹಾಸ್ಪಿಟಾಲಿಟಿ ಅಂದ ತಕ್ಷಣ ಲೈಕ್ ವೈ ದಾಂಡೇಲಿ?
Dandeli was such a place with our memories, and there was no better place I could have thought of. ನಿಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಕೂಡ ಇತ್ತು. Right, Dandeli jana ಹೆಸರು ಕೇಳಿದ್ದಿಲ್ಲ. I guess it was not even on the Karnataka's map ಅನ್ಕೊಂತೀನಿ. Not everybody knew it. ಅವಾಗಿಂದನೂ we have seen Dandeli in its essence, in its actual essence. So there was no other spot we could have picked. ಎಷ್ಟು ದಿನ ಆಯ್ತು ಇವಾಗ ಸ್ಟಾರ್ಟ್ ಮಾಡಿದ್ರಿ? It's been like 4 months. 4 months. So in 4 months, we have hosted a diverse variety of kids across the states. Okay. To name a few, Maharashtra, Karnataka, Tamil Nadu, Kerala, even Andhra and Telangana. So most of them have come, and we have, to be honest, we are fortunate. We have already experienced about 250 guests, which is pretty astonishing for us. Fingers crossed, it has been a very good journey. ಓಕೆ, ನಾವೀಗ ಮಾತಾಡ್ತಾ ಇದ್ದೀವಿ. ನಮ್ಮ ಹಿಂದೆಗಡೆ ಒಂದು ದೊಡ್ಡದೊಂದು ನವಿಲ್ ಬಂದಿದೆ. ಸರ್, ಒಂದು ಸ್ಮಾಲ್ ಬ್ರೇಕ್. ನೋಡಿ, ನಾನು ನಿಮಗೆ ಹೇಳಿದೆ ಇಲ್ಲಿ ನವಿಲುಗಳು, ಜಿಂಕೆ ಎಲ್ಲ ಬರುತ್ತೆ ಅಂತ. ಸೊ ನಾಟ್ ಓನ್ಲಿ ನವಿಲು, ಜಿಂಕೆ, ದೇರ್ ಇಸ್ ಸಮಥಿಂಗ್ ಎಲ್ಸ್ ಆಲ್ಸೋ. ಅಲ್ಲಿ ಕೂಡ ಓಡ್ತಾ ಇದೆ, ನೀವು ನೋಡ್ಬೋದು. ಅಲ್ಲಿ ನಾನು ಝೂಮ್ ಮಾಡಿ ತೋರಿಸ್ತೀನಿ. ಈ ಒಂದು ಫಾರ್ಮ್ ಹೌಸ್ಗೆ ಬರೋವಂಥ ಜನರಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ಸ್ ಅಂದರೆ ಇದೆ. ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೆ ಅವ್ರ ಜೊತೆಗೆ, ತಕ್ಷಣ ಪಿಕಾಕ್ ಬಂದಿದೆ. ಈ ಥರದ್ದು ತುಂಬ ಇದೆ ಇಲ್ಲಿ ಆ್ಯಕ್ಚುಲಿ. ವಾಟ್ ಅ ಸರ್ಪ್ರೈಸ್ ಸರ್. ಅದು ನಮ್ಮ ಒಂದು ಇಂಟರ್ವ್ಯೂ ಮಧ್ಯದಲ್ಲಿ. ಓಕೆ, ಲೆಟ್ಸ್ ಕಂಟಿನ್ಯೂ. ದಾಂಡೇಲಿ ಒಂದು ಗೊತ್ತು ಏನು ಅಂದರೆ ರಿವರ್ ರಾಫ್ಟಿಂಗು, ಎರಡನೇದು ಕಾಡು. ಬಟ್ ಅಪಾರ್ಟ್ ಫ್ರಮ್ ದಟ್ ಇಲ್ಲಿ ಏನಿದೆ ಬೇರೆ? River rafting ಏನಿದೆ ಅಲ್ಲ, it has been the talk of the town. It has been the bread and butter for Dandeli tourism. No denying that. At the same time, I would request the viewers, ಏನು ಅಂದರೆ Dandeli is not only about water activities. I agree it is the water capital of Karnataka in terms of adventure and activities, but at the same time we have the most dense forest on the western Ghat belt. Wildlife you are able to experience. Everybody is hyped up about Kabini, everybody is hyped up about Bare. All of that is there, but at the same time they are very small forests. Adike nimage sighting agli, views agli, safari alli nimage you feel excited. No hard feelings against that, but somebody should start exploring Dandeli. The wildlife here is absolutely stunning, and it is the tiger reserve. To be honest, we call it KTR, Kali Tiger Reserve. And nobody is, the government, everybody is focusing on building that portfolio for Dandeli, and we are happy that we have entered at the right time. So our request to everyone who would watch this, Dandeliಗೆ ಬನ್ನಿ, not for water activities but for jungle safaris. ನೈಟ್ ಟ್ರೆಕ್ಕಿಂಗ್ ವಿ ಸ್ಟಾರ್ಟೆಡ್ ಸಮ್ವೇರ್ ಅರೌಂಡ್ 11:30 ಸ್ಟಾರ್ಟ್ ಮಾಡಿದ್ವಿ, ಆ್ಯಂಡ್ ನಾವು ಮುಗಿಸಿದ್ದನ್ನು 4:15 ಬೆಳಿಗ್ಗೆ 5 ಗಂಟೆ ಅಷ್ಟೊತ್ತಿಗೆ. ತುಂಬಾ ಒಂದು ಸೂಪರ್ ಎಕ್ಸ್ಪೀರಿಯನ್ಸ್ ಇತ್ತು. ತುಂಬ ಪ್ರಾಣಿಗಳೆಲ್ಲ ನೋಡಿದ್ವಿ. ಸೊ ಈ ಒಂದು ಎಕ್ಸ್ಪೀರಿಯನ್ಸ್ ನಿಮ್ಮ ಗೆಸ್ಟ್ಗಳಿಗೂ ಕೊಡ್ತೀರಾ ಅಂದರೆ, ಅಥವಾ ಈ ಥರ ನೈಟ್ ಟ್ರೆಕ್ಕಿಂಗ್ ಅಥವಾ ಡೇ ಟ್ರೆಕ್ಕಿಂಗ್, ಅಥವಾ ನಮಗೆ ಮಾತ್ರ ಕೊಟ್ರಾ, ಹೇಗೆ ಇದು? To be honest, night trekking is not everybody's risky. ಸ್ವಲ್ಪ risky, and most of the situations ಏನಾಗುತ್ತೆ ಅಂದರೆ, ನೀವು ಯಾವುದೇ ಪ್ರಾಣಿನ ಸ್ಪಾಟ್ ಮಾಡಿದಾಗ ಯು ನೀಡ್ ಟು ಬಿ ವೆರಿ ಕಾಮ್ ಅಂಡ್ ಕಂಪೋಸ್ಡ್. ಇಲ್ಲ ಅಂದರೆ ಯು ಆರ್ ಗೋಯಿಂಗ್ ಟು ಸ್ಕೇರ್ ದ ವೈಲ್ಡ್ ಅನಿಮಲ್ಸ್. ದಟ್ ಈಸ್ ವೈ ದೇ ಆರ್ ಕಾಲ್ಡ್ ವೈಲ್ಡ್ ಅಲ್ವಾ. ಸೊ ವಿ ಸಿ ಅವರ್ ಗೆಸ್ಟ್, ವಿ ಅಂಡರ್ಸ್ಟ್ಯಾಂಡ್ ದೇರ್ ರಿಕ್ವೈರ್ಮೆಂಟ್, ವಿ ಅಂಡರ್ಸ್ಟ್ಯಾಂಡ್ ದೇರ್ ಏನು ಅವ್ರ ತಲೆಯಲ್ಲಿದೆ ಅಂತ. ಬೇಸ್ಡ್ ಆನ್ ದ್ಯಾಟ್ ವಿ ಆಫರ್ ದಮ್ ಸಚ್ ಕೈಂಡ್ ಆಫ್ ಅನ್ ಅಡ್ವೆಂಚರ್ ಆಕ್ಟಿವಿಟಿ ಇನ್ ದ ನೈಟ್. But mornings only we definitely take them for a jungle walk, irrespective of whatever state, whatever language, whatever country they have come from. Daytime we take. Night time it's only confined. We need to talk to authorities and experience special things. And we need to take a guide who is certified in the trails and all of that. So that takes a bit of an expense and some time to get the permissions. Avaga we take it. ಓಕೆ, ಸೊ ನಾನು ಆಗಲೇ ನಿಮಗೆ ಇನ್ನೊಬ್ರನ್ನ ಮೀಟ್ ಮಾಡಿಸಿದೆ, ದೇವು ಅಂತ. ಸೊ ಇವ್ರ ಹತ್ರ ಇರೋ ಅವರು ಒಬ್ಬರು ಸರ್ಟಿಫೈಡ್ ಟ್ರೆಕ್ಕರ್ ಆ್ಯಕ್ಚುಲಿ. ಪ್ಲಸ್ ಅವರು ಈ ಒಂದು ಕಾಡಲ್ಲಿ ತುಂಬಾ ಒಂದು ಎಕ್ಸ್ಪೀರಿಯನ್ಸ್ ಇರುವಂಥವ್ರು. ಅಂದರೆ ದೂರದಿಂದನೇ ಬರೀ ಕಣ್ಣನ್ನ ನೋಡಿ ಅವರು, ಅಂದರೆ ಇವಾಗ ನೈಟ್ ಹೊತ್ತು ಏನಾಗುತ್ತೆ, ಟಾರ್ಚ್ ಬಿಟ್ಟಾಗ ಬರೀ ಕಣ್ಣು ಮಾತ್ರ ಕಾಣುತ್ತೆ. ಆ ಕಣ್ಣನ್ನು ನೋಡಿ ಅವರು ಹೇಳ್ತಾರೆ ಲೈಕ್ ಅದು ಯಾವ ಪ್ರಾಣಿ ಕೂಡ ಅಂತ, ಮತ್ತು ಹೆಜ್ಜೆ ಗುರುತುಗಳನ್ನ ಕೂಡ ನೋಡಿ ಅವರು ಹೇಳ್ತಾರೆ. ಸೊ ಅಂಥ ಒಂದು ಎಕ್ಸ್ಪರ್ಟ್ ಇವರ ಒಂದು ವೆಂಚರಲ್ಲಿದ್ದಾರೆ ಈ ಒಂದು ಪ್ರಾಪರ್ಟಿಯಲ್ಲಿ. ಸೊ ನೀವು ಯಾರಾದರೂ ಇಲ್ಲಿಗೆ ಬಂದರೆ 100% ಅದು ದ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಕೂಡ ಆಗುತ್ತೆ. ಮೇ ಬಿ ನೀವು ಡೇ ಟೈಮ್ ಹೋದರೂ ಕೂಡ, ಡೇ ಟೈಮ್ ಟ್ರೆಕ್ ಮಾಡಿದ್ರು ಕೂಡ, ಇಲ್ಲ ನಮ್ಮ ಕೈಯಲ್ಲಿ ಟ್ರೆಕ್ ಮಾಡೋಕ್ಕಾಗಲ್ಲ ಅಂದಾಗ ನೀವು ಸ್ಮಾಲ್ ಜಂಗಲ್ ವಾಕ್ ಅದೆಲ್ಲ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಇಲ್ಲಿ. ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್. ಸೊ ನಿಮ್ಮ ಈ ಒಂದು ಪ್ರಾಪರ್ಟಿಯಲ್ಲಿ ಏನೇನು ಫೆಸಿಲಿಟಿ ಕೊಡ್ತೀರಾ, ಜನಕ್ಕೆ ಯಾವ ರೀತಿಯಾದ ಪ್ಯಾಕೇಜಸ್ ಇದೆ? It's very straightforward. You can find this package everywhere and anywhere. Pricing differences depending on the type of the property. So here, to our guests,
we serve them food and stay. When I say food, it is a 3-course meal, breakfast, dinner, and lunch, along with 2 times of tea and snacks, once in the morning and once in the evening. So that is our food and stay package. And for the rest of the things, So we have in-house lake ತೋರಿಸಿರ್ಬೋದು ನೀವು ಆಲ್ರೆಡಿ. ಇನ್ನೇ ತೋರಿಸಿಲ್ಲ, ಈಗ ತೋರಿಸ್ತೀನಿ ನೆಕ್ಸ್ಟ್. ಸೊ ಅಲ್ಲಿ 3 ಆಕ್ಟಿವಿಟೀಸ್ ಕೊಡ್ತೀವಿ ನಾವು. Okay. ಜಿಪ್ ಲೈನ್ ಇದೆ, ಕಯಾಕಿಂಗ್ ಇದೆ, ಸ್ವಿಮ್ಮಿಂಗ್ ಮಾಡ್ಬೋದು. ಸೊ ಇದು ಇನ್ಕ್ಲೂಡ್, ಅದಕ್ಕೇನು ಸಪ್ರೇಟ್ ಆಗಿ ಚಾರ್ಜ್ ಮಾಡಲ್ಲ ನಾವು. ಓಕೆ. ಅದು ಸೊ ಈ ಪ್ಯಾಕೇಜ್ ಜೊತೆಗೆ ನಿಮ್ಮ ಇದು ಫುಡ್ ಸ್ಟೇ ಅಂಡ್ ಇನ್-ಹೌಸ್ ಆಕ್ಟಿವಿಟೀಸ್ ಆಲ್ ಇನ್ಕ್ಲೂಡೆಡ್. ಓಕೆ. ಕ್ಯಾಂಪ್ ಫೈರ್ ಆಗಲಿ, jungle ವಾಕ್ ಆಗಲಿ, so all of this is included. ಇನ್ಕ್ಲೂಡೆಡ್. ಓಕೆ. We have different types of accommodation and each has its own pricing, and again everything starts from 1250 rupees inclusive of all taxes. It goes on all the way up to 2500 rupees ಡಿಪೆಂಡಿಂಗ್ ಆನ್ depending on what kind of package what Package kind they of want to take. accommodation you are taking. ಓಕೆ. So yeah, it is a blissful experience. Trust me when I say this. I've been in Bangalore for over 1.5 decade, and it is a pleasureful experience for me to come back to Dandeli, stay here. You would not believe the AQI here in Bangalore is here in Dandeli is 7, sir. You would not believe that. In Bangalore, I don't think so I've ever had a chance to breathe such a air. So I'm happy and grateful that I'm here. ನಾನು ನಿಮಗೆ ಜಸ್ಟ್ ಹೊರಗಡೆ ಮಾತ್ರ ತೋರಿಸಿದ್ದೆ. ಈಗ ಇಲ್ಲಿರುವಂಥ ಕೆಲವು ರೂಮ್ಸ್ ಆಗಲಿ ಅಥವಾ ಕಿಚನ್ ಆಗಲಿ ಅಥವಾ ಇಲ್ಲಿ ಕಿಚನಲ್ಲಿ ಇರುವಂಥ ಕೆಲವ್ರನ್ನ ಮಾತಾಡ್ಸೋಣ, ಯಾವ ರೀತಿಯಾದ ಫುಡ್ಸ್ ಎಲ್ಲ ಇವರು ಮಾಡ್ತಾರೆ ಅಂತ. ಸೊ ಬನ್ನಿ ಹೋಗೋಣ. ಎಂಟ್ರಿ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಬರಬೇಕಾದ್ರೆ ಕಾಣುವಂಥ ಈ ರೀತಿಯಾದ ಒಂದು ಲೈಟಿಂಗ್ಸ್. ಓಕೆ. ಸೊ ಇಲ್ಲಿದೆ ರೂಮ್, ಒಳಗಡೆ ಹೋಗೋಣ. ವಾವ್, ಕಾಡಿನ ಮಧ್ಯದಲ್ಲಿ ಈ ರೀತಿಯಾದ ಒಂದು ಸೆಟಪ್ ತುಂಬಾ ಒಂದು ಕಷ್ಟಪಟ್ಟು ಮಾಡಿರುವಂಥ ಒಂದು ಪ್ರಾಪರ್ಟಿ ಇದೆ ಆ್ಯಕ್ಚುಲಿ. ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ಅಲ್ಲಿ ತುಂಬ ಫೋಟೋ ಫ್ರೇಮ್ಸ್ನ ನೋಡ್ಬೋದು ನೀವು. ಇನ್ನೂ ಫೋಟೋ ಫ್ರೇಮ್ಸಲ್ಲಿ ಏನೋ ಹಾಕ್ತಾರೆ, ಬಟ್ ಈಗ ಹೊಸದಾಗಿ ಮಾಡಿರೋದ್ರಿಂದ ಇನ್ನೂ ಹಾಕಿಲ್ಲ ಒಳಗಡೆ. ಸೊ ಇಲ್ಲಿ 3 ಜನ ಮಲಗುವಂಥ ಒಂದು ಜಾಗ. ಸೊ ಒಂದು ಮಿರರ್ ಕೂಡ ಹಾಕಿದ್ದಾರೆ. ಇಲ್ಲೊಂದು ರೆಸ್ಟ್ ರೂಮ್ ಇದೆ, ಚೆನ್ನಾಗಿದೆ ತುಂಬ. ಓಕೆ. ಮಸ್ಕಿಟೋ ಕಾಯಿಲ್ಸ್ ಕೂಡ ಹಾಕಿದ್ದಾರೆ. ಇಲ್ಲಿ ಫ್ಯಾನ್ ಇದೆ, ಲೈಟ್ಸ್ ಇದೆ. ಇಲ್ಲಿ ನೀವು ಕುತ್ಕೋಬೋದು, ರೆಸ್ಟ್ ತೊಗೋಬೋದು. ಈ ವಿಂಡೋಯಿಂದ ನೀವು ಆಚೆ ಕಡೆ ವ್ಯೂ ನೋಡ್ಬೋದು, ಈ ವಿಂಡೋಯಿಂದ ಆಚೆ ಕಡೆ ವ್ಯೂ ನೋಡ್ಬೋದು. ಸೊ ಇದು ಒಂದು ರೂಮ್ನ ಸೆಟಪ್. ನಾನು ಎಲ್ಲ ರೂಮು ತೋರಿಸ್ಲಿಕ್ಕೆ ಹೋಗಲ್ಲ. ಇದು ಬೇಸಿಕ್ಲಿ ಮೇನ್ಲಿ 2 ಅಥವಾ 3 ಪೀಪಲ್ಗೆ ಇಲ್ಲಿ ಇರ್ಬೋದು. ಇನ್ನೂ ಲೈಕ್ ಅವ್ರ ಹತ್ರ ಬೇರೆ ಬೇರೆ ರೂಮ್ಸ್ ಇದೆ. ಒಂದು ಫಸ್ಟ್ ಫ್ಲೋರ್ ನೀವು 6 ಜನ 7 ಜನ 8 ಜನ ಎಲ್ಲ ಇರೋ ಥರ ಒಂದು ಫ್ಯಾಮಿಲಿ ಸೆಟಪ್, ಕಂಪ್ಲೀಟ್ಲಿ ಫ್ಯಾಮಿಲಿಯಲ್ಲಿ ಇರ್ಬೋದು ಅಲ್ಲಿ. Or the lakes in you put that. ಟೈಮ್ ಆಲ್ರೆಡಿ 11:30 ಆಗ್ತಾ ಬಂದಿದೆ. ನಿಮ್ಮನ್ನೆಲ್ಲ ಈ ಒಂದು ಸ್ಟ್ಯಾನ್ಲಿ ಫಾರ್ಮ್ ಹೌಸ್ಗೆ ಇಂಟ್ರೊಡ್ಯೂಸ್ ಕೂಡ ಮಾಡಿಸಿದೆ. ಇದು ಬ್ರೇಕ್ಫಾಸ್ಟ್ ಟೈಮ್ ಅಲ್ಲ, ಆಲ್ರೆಡಿ ಲೇಟ್ ಆಗಿದೆ. ಬಟ್ ಸ್ಟಿಲ್ ನಾವು ಸ್ವಲ್ಪ ನೈಟ್ ಟ್ರೆಕ್ಕಿಂಗ್ ಎಲ್ಲ ಹೋಗಿ ಬಂದಿದ್ದರಿಂದ ಲೇಟ್ ಆಯಿತು. ಸೊ ಈಗ ಬ್ರೇಕ್ಫಾಸ್ಟ್ ರೆಡಿ ಆಗಿದೆ. ಸೊ ನಮ್ಮ ಬ್ರೇಕ್ಫಾಸ್ಟ್ ಸ್ವಲ್ಪ ಹಾರ್ಡಾಗಿರಬೇಕು, ಬಿಕಾಸ್ ನಾವು ಇವಾಗ ಮುಂದೆ ಟ್ರಾವೆಲ್ ಮಾಡೋದಿದೆ. ಸೊ ಹಾಗಾಗಿ ಏನು ಪ್ರಿಪೇರ್ ಮಾಡಿದ್ದಾರೆ ಅಂತ ನೋಡೋಣ. ವಾವ್, ಏನು ಸರ್ ಇದು ಫುಲ್ ಡಿಸೈನ್ ಎಲ್ಲ ರೆಡಿ ಮಾಡಿದ್ದೀರಾ? ಓಕೆ. ಸೊ ಏನಿದು? ಟೊಮೆಟೊ ಚಿತ್ರಾನ್ನ. ಓಕೆ, ಟೊಮೆಟೊ ಚಿತ್ರಾನ್ನ ರೆಡಿ ಮಾಡಿದ್ದಾರೆ. ಸೊ ಅಜ್ಜೀಸ್ ಕಿಚನಿಂದ ಇದು ತುಂಬ ಚೆನ್ನಾಗಿ ಕಾಣ್ತದೆ ಆ್ಯಕ್ಚುಲಿ. ಬ್ರದರ್ಸ್ ಅವ್ರ ಹತ್ರ ಮಾತಾಡುವಾಗ ಅವ್ರು ಹೇಳಿದ್ರು ಆ ಕಿಚನ್ಗೆ ಒಂದು ಸಪ್ರೇಟ್ ಆದ ಒಂದು ಹೆಸರನ್ನ ಇಟ್ಟಿದ್ದಾರೆ ಅಂತ. ಸೊ ಅವ್ರನ್ನೇ ಕೇಳೋಣ. ಸೊ ಏನದು ಲೈಕ್ ನೀವು ಹೇಳಿದ್ರಿ ಲೈಕ್ ಕಿಚನ್ಗೆ ನೀವು ಒಂದು ಹೆಸರಿಟ್ಟಿದ್ದೀರಾ ಅಂತ. So ನಮ್ಮ ಕಿಚನ್ ನಾವು ಹೆಸರಿಟ್ಟಿರೋದು ಅಜ್ಜೀಸ್ ಕಿಚನ್ ಅಂತ. ಅಜ್ಜೀಸ್ ಕಿಚನ್ ಏನ್ ಲೈಕ್ ವಾಟ್ ಇಸ್ ದ ರೀಸನ್ ಬಿಹೈಂಡ್ ಇಟ್ ಅಂತ? So the reason is very simple. It is in the name. It is a kitchen that is run and that is cooked by 2 ajis in our kitchen. And to be honest, they are 70 and odd year old and doesn't look like that. You will be able to see them all by yourself.
Okay. That is the name. Meet Okay. our kitchen staff. Okay. the Ajis. ಓಕೆ ನಮಸ್ತೆ ಅಜ್ಜಿ. ನಿಮ್ಮ ಹೆಸರು? ಸರಸ್ವತಿ. ಓಕೆ, ನಿಮ್ಮ ಹೆಸರು? ನಮ್ಮ ಹೆಸರು ಕಾಮಾಕ್ಷರಿ. ನಿಮ್ಮ ಹೆಸರು? ನಿಮ್ಮ ಹೆಸರು? ಜನ್ನು. ಹಾಂ, ಜನ್ನು. ಜನ್ನು. ಎಲ್ಲ ಥರ ಅಡುಗೆನೂ ಬರುತ್ತಾ ನಿಮಗೆಲ್ಲ? ನೀವೇ ಮೇನ್ ಮಾಸ್ಟರ್ ಕುಕ್ ಅಂತ ಹೇಳ್ತಾ ಇದ್ರು. ನಿಮ್ಮ ಹೆಸರೇ ಇಟ್ಟಿದ್ದಾರೆ ಅಜ್ಜೀಸ್ ಕಿಚನ್ ಅಂತ. ಅಲ್ಲಿಂದ ಬರ್ತಾರೆ ಜನ, ಅವ್ರಿಗೆ ಏನು ಬೇಕಾ ಏನು ಹೇಳ್ತಾರೆ ಆ ಥರ ಮಾಡಿಕೊಡ್ತೀವಿ. ಓಕೆ ಓಕೆ. ಸೊ ಲೈಕ್ ನೀವು ಹೇಳ್ತಿದ್ರಿ ಲೈಕ್ ಏನು ಬೇಕೋ ಅದನ್ನ ಮಾಡಿಸ್ಕೊಡ್ತೀವಿ ಅಂತ. ಸೊ ಲೈಕ್ ಜನ ಏನಾಗುತ್ತೆ, ಬೇರೆ ಬೇರೆ ಸ್ಟೇಟ್ಸಿಂದ ಬರ್ತಿರ್ತಾರೆ, ಅವ್ರದ್ದೇ ಆದ ಒಂದು ಡಿಫ್ರೆಂಟ್ ಸ್ಟೈಲ್ ಆಫ್ ಫುಡ್ ಇರುತ್ತೆ. ಸೊ ಅವ್ರಿಗೆ ಅವ್ರ ಸ್ಟೈಲಲ್ಲೇ ಮಾಡ್ಕೊಡ್ತೀರಾ ಅಥವಾ ನಿಮ್ಮ ದಾಂಡೇಲಿ ಸ್ಟೈಲಲ್ಲಿ ಅಡುಗೆ ಮಾಡ್ಕೊಡ್ತೀರಾ, ಹೇಗೆ ಅಂತ? You got it right, sir. Because our state in food, naan in serve ಮಾಡಿದ್ರೆ point ಇಲ್ಲ, because they can have it at their own home. And ಮನೆಯಲ್ಲಿ you cannot really beat anybody's cooking at their own style. So ನಮ್ದಲ್ಲಿ the plan and the mindset ಏನು ಅಂದ್ರೆ, we serve them authentic home food cooked in the areas of Dandeli. So it might be with using wild vegetables, it might be using wild herbs and different cuisines. We try to integrate it, and then we serve them the authentic home Dandeli food. That's our way of doing it. ಸೊ ಬೇಕು ಅಂದ್ರೆ ಅದನ್ನು ಕೂಡ ನೀವು ಮಾಡ್ಕೊಡ್ತೀರಾ? Anything rest of that is again on the a la carte menu. So we have a menu which is more comforting for everyone, irrespective of which state they come from. Other prakar you can place your order and get your food done. ಓಕೆ. ಸೊ ನೀವೆಲ್ಲ ಕೇಳಿದ್ರಿ ಈ ಒಂದು ಸ್ಟ್ಯಾನ್ಲಿ ಫಾರ್ಮ್ ಹೌಸಲ್ಲಿ ಇರುವಂಥ ಆಪ್ಷನ್ಸ್ ಏನಿದೆ, ಪ್ಯಾಕೇಜಸ್ ಏನಿದೆ, ನೀವು ಇಲ್ಲಿ ಬಂದರೆ ಹೇಗೆ ಸ್ಟೇ ಮಾಡ್ಬೋದು, ಹೇಗೆ ಇವ್ರನ್ನ ಕಾಂಟ್ಯಾಕ್ಟ್ ಹೇಗೆ ಮಾಡಬೇಕು ಅಂತ ನಾನು ನಮ್ಮ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಾನು ಡೀಟೇಲ್ ಹಾಕಿರ್ತೀನಿ. ಅವ್ರದ್ದೊಂದು ವೆಬ್ಸೈಟ್ ಇದೆ, ಸೊ ನೀವು ಅಲ್ಲಿಂದ ಬುಕ್ ಮಾಡ್ಕೋಬೋದು. ಅದೇ ರೀತಿ ಅವ್ರ ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ನಿಮಗೆ ಕೊಟ್ಟಿರ್ತೀನಿ. ನೀವು ಕಾಲ್ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಎನಿಥಿಂಗ್ ನೀವು ಇಲ್ಲಿ ಫುಲ್ ಪ್ಯಾಕೇಜೇ ತಗೋಬೇಕು ಅಂತೇನಿಲ್ಲ, ಬಟ್ ನಿಮಗೆ ಸ್ಟೇ ಮಾತ್ರ ಬೇಕು ಅಂದ್ರೂ ಕೂಡ ಆಪ್ಷನ್ ಇದೆ, ಅಥವಾ ಫುಡ್ ಮತ್ತೆ ಅಥವಾ ನಿಮ್ಮ ಆಕ್ಟಿವಿಟೀಸ್ ಕಂಪ್ಲೀಟ್ ಪ್ಯಾಕೇಜ್ ಬೇಕು ಅಂದ್ರೂ ಕೂಡ ಆಪ್ಷನ್ಸ್ ಇದೆ. ಸೊ ಏನೇ ಇದ್ರೂ ಕೂಡ ನೀವು ಡೈರೆಕ್ಟಾಗಿ ಅವ್ರ ಹತ್ರ ಮಾತಾಡಿದ್ರೆ ವಿಲ್ ಬಿ ದ ರೈಟ್ ಪರ್ಸನ್ ನಿಮಗೆ ಗೈಡ್ ಮಾಡಲಿಕ್ಕೆ ಇಲ್ಲಿ ಮೇನ್ಲಿ ಫಸ್ಟ್ ಥಿಂಗ್. ಆಮೇಲೆ ನೀವು ಇಲ್ಲಿಗೆ ಅವರ ಒಂದು ಪ್ರಾಪರ್ಟಿಗೆ ನೀವು ಬರ್ಬೋದು. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಯುವಂಥ ಟೈಮ್. ಇನ್ನೊಂದು ಚೂರಿದೆ ನಿಮಗೆ ತೋರಿಸ್ಲಿಕ್ಕೆ. ಅದೊಂದು ಪಾಂಡ್ ಇದೆ, ಒಂದು ಲೇಕ್ ಥರ, ಅದನ್ನು ಆ್ಯಕ್ಚುಲಿ ರಿನೋವೇಟ್ ಮಾಡ್ತಾ ಇದ್ದಾರೆ, ಬಟ್ ಸ್ಟಿಲ್ ನಾನು ಅದನ್ನು ತೋರಿಸಿರ್ತೀನಿ ನಿಮಗೆ. ಸೊ ನೀವು ಬರೋಷ್ಟರಲ್ಲಿ ಮೋಸ್ಟ್ಲಿ ಆಗಿರುತ್ತೆ ನನ್ನ ಪ್ರಕಾರ. ಇನ್ನೊಂದು ವಾರದಲ್ಲಿ ಆಗಿರ್ಬೋದು ಸರ್ ಅದು? ವಿಲ್ ಬಿ ಡನ್ ವಿತ್ Man-made natural lake. ಓಕೆ. ಸೊ ಮ್ಯಾನ್ ಮೇಡ್ ನ್ಯಾಚುರಲ್ ಲೇಕ್ ಅದನ್ನು ಮಾಡ್ತಾ ಇದ್ದಾರೆ ಅವ್ರು ಆ್ಯಕ್ಚುಲಿ. ಸೊ ಅದೊಂದು ತೋರಿಸ್ತೀನಿ. ಸೊ ಈ ಒಂದು ಬೀರೋಲ್ ನೋಡ್ತಾ ಈ ಒಂದು ವಿಡಿಯೋ ಮುಗಿಸೋಣ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿ. ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಕೂಡ ಮಾಡಿ, ಅದಕ್ಕೆ ಖಂಡಿತ ರಿಪ್ಲೈ ನಮ್ಮ ಕೈಲಾದಷ್ಟು ನಾವು ಕೊಡ್ತೀವಿ. ಸೊ ಮತ್ತೆ ಸಿಗೋಣ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.